ಲೋಕ ಅಖಾಡ ಕಾವು ಪಡ್ಕೊಳ್ತಾ ಇರೋ ಮಧ್ಯೆ ಶೃಂಗೇರಿ ಶಾರದೆಯ ಮೊರೆ ಹೋಗಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ತೋರಣ ಗಣಪತಿ ದೇಗುಲದಲ್ಲಿ ಬಿ ಫಾರಂ ಇಟ್ಟು ಪೂಜೆಯನ್ನ ಮಾಡಿದ್ದಾರೆ. ಅರ್ಚಕರ ತಟ್ಟೆಗೆ ಬಿ ಫಾರಂ ಜೊತೆ ಎರಡು ಹಣದ ಕಂತಿಯನ್ನ ಇಟ್ಟು ಪೂಜೆಯನ್ನ ಮಾಡಿದ್ದಾರೆ. ಸುಮಾರು 1,00,000 ರೂಪಾಯಿ ಹಣ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ತೋರಣ ಗಣಪತಿ ದೇವಾಲಯದ ಬಾಗಿಲು ಹಾಕಿದ್ರೂ ಕೂಡ ಪೂಜೆಯನ್ನ ನೆರವೇರಿಸಿದ್ದಾರೆ. ಶೃಂಗೇರಿ ಮಠದ ಆವರಣದಲ್ಲಿರುವಂತಹ ತೋರಣ ಗಣಪತಿ ದೇಗುಲ, ಈ ದೇಗುಲದಲ್ಲಿ ಚುನಾವಣೆಗೂ ಮುನ್ನ ಬಿ ಫಾರಂ ಅನ್ನ ಇಟ್ಟು ಪೂಜೆಯನ್ನ ನೆರವೇರಿಸಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಶೃಂಗೇರಿ ದೇಗುಲಕ್ಕೆ ಭೇಟಿಯನ್ನ ಕೊಟ್ಟಂತಹ ಎಚ್ ಡಿ ರೇವಣ್ಣ ಅವರು ಗುರುಗಳ ದರ್ಶನವನ್ನ ಪಡೆದು ದೇಗುಲದ ದರ್ಶನವನ್ನ ಪಡೆದಂತಹ ನಂತರದಲ್ಲಿ ತೋರಣ ಗಣಪತಿ ದೇಗುಲ ಏನಿದೆ ಅದು ಶೃಂಗೇರಿ ಮಠದ ಆವರಣದಲ್ಲಿರುವಂತಹ ದೇಗುಲ, ಅಲ್ಲಿಗೆ ತೆರಳಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬಿ ಫಾರಂ ಅನ್ನ ಇಟ್ಟು ಅಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ. ನಿನ್ನೆ ಕೂಡ ಡಿ ಕೆ ಶಿವಕುಮಾರ್ ಅವರು ಶೃಂಗೇರಿ ಮಠಕ್ಕೆ ಹೋದಂತಹ ಸಂದರ್ಭದಲ್ಲೂ ತೋರಣ ಗಣಪತಿಗೆ ಸಂಕಲ್ಪ ಪೂಜೆಯನ್ನ ಮಾಡಿ ಈಡುಗಾಯಿ ಒಡೆದಿದ್ದನ್ನ ನೀವು ಗಮನಿಸಿದ್ರೆ. ಇನ್ನು ದೇವೇಗೌಡರ ಕುಟುಂಬಕ್ಕೂ ಶೃಂಗೇರಿ ಮಠಕ್ಕೂ ಒಂದು ರೀತಿಯಾದಂತಹ ಬಹಳ ದೊಡ್ಡ ಮಟ್ಟದ ಭಕ್ತಿ ಭಾವದ ಸಂಬಂಧ. ಬಹಳ ಹಿಂದಿನಿಂದಾನೂ ಶೃಂಗೇರಿ ಮಠಕ್ಕೆ ಚುನಾವಣೆಗಳ ಸಂದರ್ಭದಲ್ಲಿ ಅದು ಎಚ್ ಡಿ ದೇವೇಗೌಡರ ಆಗಿರಬಹುದು, ಎಚ್ ಡಿ ಕುಮಾರಸ್ವಾಮಿಯವರಾಗಿರಬಹುದು, ಅಥವಾ ರೇವಣ್ಣ ಅವರಾಗಿರ್ಬೋದು, ಆಗಾಗ ಭೇಟಿಯನ್ನ ಕೊಟ್ಟು ಅಲ್ಲಿ ಪೂಜೆಯನ್ನ ನೆರವೇರಿಸ್ತಾರೆ. ಈ ತೋರಣ ಗಣಪತಿ ದೇಗುಲ, ಶೃಂಗೇರಿ ಮಠದ ಆವರಣದಲ್ಲಿರುವಂತಹ ಈ ದೇಗುಲ ಏನಿದೆ, ದೇಗುಲಕ್ಕೆ ಬಂದವರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಸಂಕಲ್ಪವನ್ನ ಮಾಡಿ ಆ ಸಂಕಲ್ಪ ಈಡೇರಿಕೆಗಾಗಿ ತೋರಣ ಗಣಪತಿ ದೇಗುಲದ ಮುಂಭಾಗದಲ್ಲಿ ಈಡುಗಾಯಿಯನ್ನ ಉಡಿಯಲಾಗುತ್ತೆ. ಅಷ್ಟೂ ಈಡುಗಾಯಿಯನ್ನ ಒಡೆದ್ರೆ, ಆ ಕಂಪ್ಲೀಟ್ ಆಗಿ ಈಡುಗಾಯಿ ಒಡೆದು ಹೋದ್ರೆ ಅಂದುಕೊಂಡಂತಹ ಸಂಕಲ್ಪ, ಮಾಡಿದಂತಹ ಸಂಕಲ್ಪ ಈಡೇರುತ್ತೆ ಅನ್ನುವಂತ ನಂಬಿಕೆ ಇದೆ. ಹಾಗಾಗಿನೇ ರೇವಣ್ಣ ಅವರ ಈ ಎಂಟ್ರಿ, ಅವರ ಈ ಪೂಜೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರೋದು. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮಹಾರುದ್ರ ನೀಡ್ತಾ ಹೋಗ್ತಾರೆ. ಮಹಾರುದ್ರ, ನಮಗ್ ಗೊತ್ತಿದೆ ದೇವೇಗೌಡರ ಕುಟುಂಬ ಶೃಂಗೇರಿ ಮಠಕ್ಕೆ, ಶೃಂಗೇರಿ ಮಠದ ಮೇಲಿರುವಂತಹ ಅವರ ಭಕ್ತಿ ಭಾವ ನಾಡಿಗೆ ಗೊತ್ತಿರುವಂತದ್ದು. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಬಟ್ ಕುತೂಹಲ ಮೂಡ್ತಾ ಇರೋದು ಸಂಕಲ್ಪ ಗಣಪತಿ ತೋರಣ ಗಣಪತಿಯ ಮುಂಭಾಗದಲ್ಲಿ ಆ ಬಿ ಫಾರಂ ಅನ್ನ ಇಟ್ಟು, ಜೊತೆಗೆ ಅರ್ಚಕರ ಆ ತಟ್ಟೆಗೆ ಕಂತೆ ಕಂತೆ ಹಣವನ್ನ ಇಟ್ಟಂತಹ ಈ ದೃಶ್ಯಗಳು ಕುತೂಹಲವನ್ನ ಕೆರಳಿಸ್ತಾ ಇವೆ ಮಹಾರುದ್ರ. ಹೌದು ವಿದ್ಯೆ, ಏನಂದ್ರೆ ದೇವೇಗೌಡರ ಕುಟುಂಬ ಯಾವುದೇ ಒಂದು ರಾಜಕೀಯವಾಗಿ ಮತ್ತೆ ಇತರ ಯಾವುದೇ ಒಂದು ಧಾರ್ಮಿಕ ಕಾರ್ಯಗಳನ್ನ ಮಾಡಬೇಕಾದ್ರೆ ಮೊದಲು ಅವರು ಏನಂದ್ರೆ ಶೃಂಗೇರಿ ಮಠದಲ್ಲಿ ಒಂದು ಪೂಜೆಯನ್ನ ಮಾಡಿ ನಂತರ ಏನಂದ್ರೆ ಅವರ ಒಂದು ರಾಜಕೀಯ ಚಟುವಟಿಕೆ ಇರ್ಬೋದು, ಇತರೆ ಒಂದು ಕಾರ್ಯವನ್ನ ಮಾಡುವುದು ಅದು ಪ್ರಚಲಿತವಾಗಿದೆ. ಈ ಹಿಂದೆ ಕೂಡ ಇದು ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ದೊಡ್ಡಗೌಡರು ಮತ್ತು ಹಾಗೂ ಕುಮಾರಸ್ವಾಮಿ ರೇವಣ್ಣ ಸೇರಿ ಅಲ್ಲಿ ಒಂದು ಯಾಗವನ್ನು ಮಾಡಿದ್ರು. ಯಾಗ ಸಂಪೂರ್ಣ ಆದ ನಂತರ ಏನಂದ್ರೆ ಶಾರದಾಂಬೆಯ ದರ್ಶನವನ್ನು ಪಡೆದು ಏನು ತೋರಣ ಗಣಪತಿಗೆ ಹೋಗಿ ಅಲ್ಲಿ ಒಂದು ಈಡುಗಾಯಿ ಹೊಡೆದು ಒಂದು ಸಂಕಲ್ಪವನ್ನ ಪೂರ್ಣ ಮಾಡಿದ್ರು. ಅದೇ ರೀತಿ ನಿನ್ನೆನೂ ಕೂಡ ಏನಂದ್ರೆ ಎಚ್ ಡಿ ರೇವಣ್ಣ ಅವರು ಏನಂದ್ರೆ ಶೃಂಗೇರಿಗೆ ಆಗಮಿಸಿ ಏನಂದ್ರೆ ಶಾರದಾಂಬೆಗೆ ಪೂಜೆಯನ್ನ ಮಾಡಿ ನಂತರ ಏನಂದ್ರೆ ಅವರು ತೋರಣ ಗಣಪತಿ ಇದೆ ಆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಲ್ರೆಡಿ ಆ ದೇವಸ್ಥಾನವನ್ನು ಒಂದು ಮುಚ್ಚಲಾಗಿತ್ತು. ಆದ ನಂತರ ಏನಂದ್ರೆ ಪೂಜಾರಿಗಳನ್ನ ಕರೆಸಿ ಅಲ್ಲಿ ಒಂದು ಹೊರಗಡೆ ಏನು ಅಂದ್ರೆ ಪೂಜೆ ಮಾಡಿ ಅವರು ಒಂದು ಬಿ ಪಾರಂ ಅಥವಾ ಪಾರಂ ಇಟ್ಟು ಮತ್ತೆ ಕಂತೆ ಕಂತೆ ನೋಟ್ಗಳನ್ನು ಇಟ್ಟು ಅಲ್ಲಿ ಒಂದು ಪೂಜೆ ಮಾಡ್ಕೊಂಡು ಹೋಗಿರುವಂತದ್ದು. ಇದು ರೇವಣ್ಣ ಪ್ರತಿ ಬಾರಿನೂ ಕೂಡ ಚುನಾವಣೆ ಬಂದಾಗ ಅಲ್ಲಿ ಬರ್ತಾರೆ ಮತ್ತೆ ಪೂಜೆಯನ್ನ ಮಾಡ್ತಾರೆ, ಪೂಜೆಯನ್ನ ಮಾಡಿ ಒಂದು ಸಂಕಲ್ಪವನ್ನು ಸಿದ್ಧಿ ಮಾಡ್ತಾರೆ. ಇದು ಇತಿಹಾಸಕ್ಕೆ ಹೇಳುವ ಪ್ರಕಾರ ಏನಂದ್ರೆ ಒಂದು ಪ್ರಚಲಿತವಾಗಿ ಏನಂದ್ರೆ ತೋರಣ ಮಾವು ಗಣಪತಿ ಒಂದು ಇತಿಹಾಸ ಏನಂತ ಅಂದ್ರೆ ಅಲ್ಲಿ ಒಂದು ಸಂಕಲ್ಪವನ್ನ ಮಾಡಿದ್ರೆ ಒಂದು ಶಾರದಾಂಬೆ ಒಂದು ಪೂಜೆಯನ್ನ ಮಾಡಿ ಗುರುಗಳ ಒಂದು ಆಶೀರ್ವಾದವನ್ನು ಪಡೆದ ನಂತರ ಏನಂದ್ರೆ ಅಲ್ಲಿ ತೋರಣಮಾವು ಗಣಪತಿ ಹತ್ರ ಹೋಗಿ ಒಂದು ಸಂಕಲ್ಪವನ್ನ ಮಾಡ್ಕೊಳ್ತಾರೆ. ಸಂಕಲ್ಪವನ್ನ ಮಾಡಿಕೊಂಡು ಅಲ್ಲಿ ಏನಂದ್ರೆ ಒಂದು ಸಂಕಲ್ಪ ಮಾಡಿದ ನಂತರ ಪೂಜೆ ಮಾಡಿ ಅಲ್ಲಿ ಒಂದು ಈಡುಗಾಯನ್ನು ಹೊಡೆದು ಪೂಜೆಯನ್ನು ಮಾಡಿದ್ರೆ ಮುಂದಿನ ಕಾರ್ಯಗಳನ್ನು ಮಾಡಿದ್ರೆ ಅದು ಸಿದ್ಧಿ ಆಗುತ್ತದೆ ಅನ್ನೋ ಒಂದು ಪ್ರಚಲಿತ ಇದೆ. ಅದೇ ರೀತಿಯಾದ ರೇವಣ್ಣ ಅವರು ಪ್ರತಿ ಬಾರಿಯೂ ಕೂಡ ಅವರು ಯಾವುದೇ ಚುನಾವಣೆ ಬಂದಾಗ ಕೂಡ ಅಲ್ಲಿ ಪೂಜೆಯನ್ನ ಮಾಡಿ ಅವರು ಮುಂದಿನ ನಡೆಯನ್ನ ನಡೆಸ್ತಾ ಇರುವಂತದ್ದು ವಿದ್ಯಾ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.